ನಮಸ್ಕಾರ. ನಿಮ್ಮನ್ನೆಲ್ಲ ನೋಡಿ ಭಾಳ ದಿನ ಆಗಿತ್ತು. ಏನಿಲ್ಲ, ಕೆಲವು ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಸರಿ, ಇವತ್ತಿನ ಟಾಪಿಕಿಗೆ ಬರೋಣ. ಏನು ಇವತ್ತಿನ ಟಾಪಿಕ್? ಟೈಟಲಲ್ಲಿ ನೋಡೇ ಬಂದಿರ್ತೀರಿ. 3D ಪ್ರಿಂಟಿಂಗ್. ಏನಿದೆ 3D ಪ್ರಿಂಟಿಂಗ್? 3D ಪ್ರಿಂಟಿಂಗ್ ಅಂದರೆ ಏನು? ಅದು ಯಾವ ಥರ ಇರುತ್ತೆ? ಹೆಂಗೆ ವರ್ಕ್ ಆಗುತ್ತೆ? ಇವತ್ತು ಅದ್ರ ಬಗ್ಗೆ ನೋಡೋಣ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಈಗ 3D ಪ್ರಿಂಟಿಂಗ್ ವರ್ಕಿಂಗ್ ನೋಡೋ ಮುಂಚೆ ನಾವು ಫಸ್ಟ್ ನಾರ್ಮಲ್ ಪ್ರಿಂಟರ್ ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ ನೋಡೋಣ. ನಾರ್ಮಲ್ ಪ್ರಿಂಟರಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಒಂದು ಡಿಜಿಟಲ್ ಇಮೇಜನ್ನ ಪ್ರಿಂಟರ್ಗೆ ಫೀಡ್ ಮಾಡ್ತೀವಿ. ಪ್ರಿಂಟರಲ್ಲಿ ಏನಿರ್ತೈತೆ ಅಂದರೆ ಒಂದು ಇಂಕ್ ಜೆಟ್ ಇರ್ತೈತಿ. ಅದೇನು ಮಾಡ್ತೈತಿ, ಇಮೇಜಲ್ಲಿ ಇರುವಂಥ ಇಂಕನ್ನು ಪೇಪರಲ್ಲಿ ಸ್ಪ್ರೇ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಅದು ಎಂಡ್ ಆಫ್ ದ ಪ್ರೊಸೆಸ್ ನಿಮಗೆ ಡಿಜಿಟಲ್ ಕಾಪಿ ಇರುವಂಥ ಫೋಟೋ ನಿಮಗೆ ಹಾರ್ಡ್ ಕಾಪಿಯಾಗಿ ಬರುತ್ತೆ. ಈ ನಾರ್ಮಲ್ ಪ್ರಿಂಟರಲ್ಲಿ ಏನಾಗುತ್ತೆ ಅಂದರೆ ಒಂದು 2 ಡೈಮೆನ್ಷನಲ್ ಇಮೇಜ್ ಅಂದರೆ ಒಂದು ಪ್ಲೇನ್ ತಲ್ಲಿ ಇರುವಂಥ ಇಮೇಜನ್ನು ಒಂದು ಪ್ಲೇನಲ್ಲಿ ನಾವು ಪ್ರಿಂಟ್ ಮಾಡ್ತಾ ಇದ್ದೀವಿ, ಸರಿನಾ? ಬಟ್ 3D ಪ್ರಿಂಟರಲ್ಲಿ ಏನಾಗುತ್ತೆ ಅಂದರೆ ಒಂದು 3 ಡೈಮೆನ್ಷನಲ್ ಇಮೇಜ್ ಅದೇನಾಗಿರ್ಬೋದು, ಕ್ಯಾಡ್ ಮಾಡೆಲ್ಸ್ ಆಗಿರ್ಬೋದು, 3D ಮಾಡೆಲ್ಸ್, ಅಂಥ 3 ಡೈಮೆನ್ಷನಲ್ ಮಾಡೆಲ್ಸ್ ನಾವು ಪ್ರಿಂಟಲ್ಲಿ ಫೀಡ್ ಮಾಡಿದಾಗ ಅದೇನಾಗುತ್ತೆ, ಅದೇ ಥರ 3 ಡೈಮೆನ್ಷನಲ್ ಆಬ್ಜೆಕ್ಟ್ ಆಗಿ ಹೊರಗಡೆ ಬರುತ್ತೆ. ಅದು ಯಾವ ಥರ ನೋಡೋಣ. ಏನು 3D ಪ್ರಿಂಟಿಂಗ್ ಬಗ್ಗೆ ಹೇಳ್ತಾನಂತೇಳಿ ಚಕ್ಲಿ ತಿನ್ಕೊಂಡು ನಿಂತಾನಂತೇಳಿ ನೋಡ್ತಿದ್ದೀರಾ? ಏನಿಲ್ಲ, ದೀಪಾವಳಿ ಬಂತಲ್ಲ, ಮನೆಗೆ ಸ್ನ್ಯಾಕ್ಸು ಚಕ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಏನಿಲ್ಲ, ಈ ಚಕ್ಲಿಗೂ ಇವತ್ತಿನ ಟಾಪಿಕ್ 3D ಪ್ರಿಂಟಿಂಗು ಭಾಳ ಸಿಮಿಲಾರಿಟಿ ಇದೆ. ಅದೇನಂತೇಳಿ ನೋಡೋಣ. ಈಗ ಈ ಸಿರಿಂಜಿಯಲ್ಲಿ ಈ ಚಕ್ಲಿ ಹಿಟ್ಟು ಹಾಕಿಬಿಟ್ಟು ನಾವು ಮ್ಯಾನ್ಯುವಲಿ 3D ಪ್ರಿಂಟ್ ಮಾಡೋಕ್ಕೆ ಟ್ರೈ ಮಾಡೋಣ. ಸಿರಿಂಜಲ್ಲಿ ಚಕ್ಲಿ ಹಿಟ್ಟು ಹಾಕಾಯಿತು. ಈಗ ಈ ಪ್ಲಾಸ್ಟಿಕ್ ಕವರಲ್ಲಿ ನಾನು 3D ಪ್ರಿಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫಸ್ಟ್ ಒಂದು ಸರ್ಕಲ್ ಮಾಡೋಣ. ಈಗ ನಾನು ಏನು ಮಾಡ್ತಾ ಇದ್ದೀನಿ, ಸರ್ಕಲ್ ಇದ್ದಿದ್ದನ್ನ 3D ಮಾಡೆಲಾಗಿ ಕನ್ವರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿದ್ರಲ್ಲ, ಲೇಯರಾಗಿ ಹಾಕೊಂಡು ಹೋಗ್ತಾ ಇದ್ದೀನಿ. ಇದಕ್ಕೆ ಟೆಕ್ನಿಕಲ್ ಟರ್ಮ್ ಒಂದು ಅಡಿಟಿವ್ ಲೇಯರ್ ಡೆಪಾಸಿಷನ್ ಅಂತೇಳಿ. ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಒಂದೊಂದು ಲೇಯರ್ ಆಗಿ ಮೆಟೀರಿಯಲ್ ಆ್ಯಡ್ ಮಾಡ್ಕೊಂಡು ಹೋದಂಗೆ ಅದು ನಮಗೆ 3D ಮಾಡೆಲ್ ಆಗಿ ಕನ್ವರ್ಟ್ ಆಗುತ್ತೆ. ಇದೇ ಪ್ರಿನ್ಸಿಪಲಿಂದ 3D ಪ್ರಿಂಟ್ ವರ್ಕ್ ಹಾಕೊಂಡು ಹೋಗ್ತಾ ಇರುತ್ತೆ. ಈಗ ನೋಡ್ತಿದ್ರಲ್ಲ, ಈ ಸರ್ಕಲ್ನ ಲೇಯರ್ ಆಗಿ ಹಾಕ್ತಾ ಇದ್ದಂಗೆ ಅದು ಸಿಲಿಂಡರ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಈಗ ನಾವು ಬೇರೆ ಶೇಪ್ನ ಟ್ರೈ ಮಾಡಿ ನೋಡೋಣ. ಒಂದು ಚಿಕ್ಕ ಟ್ರಯಾಂಗಲ್ ಥರ ಮಾಡ್ತಾ ಇದ್ದೀನಿ. ಇದು ನಾನು ಪಿರಮಿಡ್ ಆಗಿ ಕನ್ವರ್ಟ್ ಮಾಡ್ತೀನಿಲ್ಲ ಅಂತೇಳಿ ನೋಡೋಣ. ನೋಡ್ತಿದ್ರಲ್ಲ, ಏನೋ ಒಂಥರ ಪಿರಮಿಡ್ ಆಗಿ ಹಾಕ್ತಾ ಇದೆ. ಅದು ಸೈಡ್ ವ್ಯೂ ನೋಡಿದರೆ ನಮಗೆ ಗೊತ್ತಾಗುತ್ತೆ. ಈಗ ಸೈಡ್ ವ್ಯೂ ಅಲ್ಲಿ ನೋಡಿ, ಈಗ 3 ಡೈಮೆನ್ಷನಲ್ ಶೇಪ್ ಆಗಿ ಕನ್ವರ್ಟ್ ಆಗಿದೆನಾ? ಇದೊಂಥರ ಪಿರಮಿಡ್ ಥರ ಇದೆ ಅಲ್ಲ. ಇದು ನೋಡಿ, ಒಂದು ಸರ್ಕಲ್ನ ನಾವು ಸಿಲಿಂಡರ್ ಆಗಿ ಕನ್ವರ್ಟ್ ಮಾಡಿದ್ವಿ. 3D ಪ್ರಿಂಟಿಂಗಲ್ಲಿ ನೀವು ಒಂದು 3D ಮಾಡೆಲ್ ಕ್ರಿಯೇಟ್ ಮಾಡಬೇಕಂದ್ರೆ ನಿಮಗೆ ಫಸ್ಟ್ ಏನು ಬೇಕಂದ್ರೆ ಒಂದು 3D ಕ್ಯಾಡ್ ಮಾಡೆಲ್ ಬೇಕು. ಆ 3D ಕ್ಯಾಡ್ ಮಾಡೆಲ್ನ ನೀವು ಏನು ಮಾಡಬೇಕಂದ್ರೆ ಲೇಯರ್ ಆಗಿ ಸ್ಲೈಸ್ ಮಾಡಬೇಕು. ಎದಕ್ಕಂದರೆ ಆಲ್ರೆಡಿ ನಾನು ನಿಮಗೆ ಒಂದು ಎಕ್ಸ್ಪೆರಿಮೆಂಟ್ ಮುಖಾಂತರ ಹೇಳಿದ್ದೆ, ಸಿರಿಂಜಿ ಮತ್ತು ಚಕ್ಲಿಟ್ ಹಾಕಿ ಯಾವ ಥರ ನಾವು ಲೇಯರ್ ಆಗಿ ಒಂದು ಮೆಟೀರಿಯಲ್ನ ಡೆಪಾಸಿಟ್ ಮಾಡ್ಕೊಂಡು ಬಂದ್ವಿ. ಅದೇ ಥರ 3D ಪ್ರಿಂಟ್ ಏನು ಮಾಡ್ತೈತೆ ಅಂದರೆ ನೀವು ಕೊಟ್ಟಿದ್ದ ಕ್ಯಾಡ್ ಮಾಡೆಲ್ನ ಲೇಯರ್ ಆಗಿ ಡೆಪಾಸಿಟ್ ಮಾಡ್ಕೊಂಡು ಬರುತ್ತೆ. ಈ ಥರ ನೀವು ಲೇಯರ್ ಆಗಿ ಡೆಪಾಸಿಟ್ ಮಾಡ್ಕೊಂಡು ಬಂದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಅದು ಫೈನಲಿ ಒಂದು 3D ಮಾಡೆಲ್ ಆಗಿ ಹೊರಗಡೆ ಬರುತ್ತೆ. ಅದಕ್ಕೆ ನಾನು ನಿಮಗೆ ಫಸ್ಟೆಲ್ಲ ಏನು ಹೇಳಿದಂದರೆ 3D ಪ್ರಿಂಟ್ ಮಾಡಲಿಕ್ಕೆ ಮತ್ತು ಮನೇಲಿ ಮಾಡೋ ಚಕ್ಲಿ ಹಿಟ್ಟಿಗೆ ಭಾಳ ಸಿಮಿಲಾರಿಟಿ ಇದೆ ಅಂತೇಳಿ. ಈಗ ಇದು ಸಾಫ್ಟ್ವೇರ್ ಯಾವ ಥರ ವರ್ಕ್ ಆಗುತ್ತೆ ಅಂತ ಹೇಳಿ ನೋಡೋಣ. ಈ 3D ಪ್ರಿಂಟಿಂಗ್ದು ಸ್ಟೆಪ್ ವೈಸ್ ಪ್ರೊಸೆಸ್ ಯಾವ ಥರ ಇರುತ್ತೆ ಅಂದರೆ ಫಸ್ಟ್ ಬಂದು 3D ಮಾಡೆಲ್, ಅದನ್ನು ಯಾವುದಾದ್ರೂ ಒಂದು ಕ್ಯಾಡ್ ಸಾಫ್ಟ್ವೇರಿಂದ 3D ಮಾಡೆಲ್ ಕ್ರಿಯೇಟ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಲೇಯರ್ ಆಗಿ ಕಟ್ ಮಾಡಬೇಕು, ದಟ್ ಈಸ್ ಸ್ಲೈಸಿಂಗ್. ಇದಕ್ಕೆ ಸ್ಲೈಸರ್ ಅಂತೇಳಿ ಸಾಫ್ಟ್ವೇರ್ ಇರುತ್ತೆ. ಆ ಸ್ಲೈಸರ್ ಏನು ಮಾಡುತ್ತೆ ಅಂದರೆ ಈ ಥರ ಒಂದು 3D ಮಾಡೆಲ್, ಇದು ಒಂದು ಸಿಲಿಂಡರ್ನ ನಾನು 3D ಪ್ರಿಂಟಲ್ಲಿ ಪ್ರಿಂಟ್ ಮಾಡ್ಬೇಕಂದ್ರೆ ಸ್ಲೈಸರ್ ಏನು ಮಾಡ್ತೈತಿ, ಈ 3D ಮಾಡೆಲ್ನ ಈ ಥರ ಲೇಯರ್ ಆಗಿ
ಕಟ್ ಮಾಡ್ತೈತಿ. ನಿಮಗೆ ಲೇಯರ್ ಎಷ್ಟು ಫೈನ್ ಆಗುತ್ತೆ ಅಷ್ಟು ಪ್ರಿಂಟ್ ನಿಮಗೆ ಫೈನ್ ಆಗಿರುತ್ತೆ. ನೆಕ್ಸ್ಟ್ ಲೇಯರ್ ಕ್ರಿಯೇಟ್ ಮಾಡಿದ್ದು ಅದು ಏನು ಮಾಡುತ್ತೆ ಅಂದರೆ ಜಿ ಕೋಡ್ಸ್ ಆಗಿ ಕನ್ವರ್ಟ್ ಮಾಡುತ್ತೆ. ಜಿ ಕೋಡ್ಸ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ 3D ಪ್ರಿಂಟ್ ಏನು ಮಾಡ್ತೈತೆ ಅಂದರೆ ಅದು ಲೇಯರ್ ಆಗಿದ್ದು ಈ ಥರ ಒಂದೊಂದು ಲೇಯರ್ ಆಗಿ ಮೆಟೀರಿಯಲ್ನ ಡೆಪಾಸಿಟ್ ಮಾಡ್ಕೊಂಡು ಹೋಗುತ್ತೆ. ಈ ಥರ ಡೆಪಾಸಿಟ್ ಮಾಡ್ಕೊಂಡು ಹೋದಂಗೆ ನಿಮ್ಗೆ ಏನಾಗುತ್ತೆ, ಫೈನಲಿ ಬಂದು ಒಂದು 3D ಮಾಡೆಲ್ ಆಗಿ ಹೊರಗೆ ಬರುತ್ತೆ. ಅದೇ ಥರ ಒಂದು ಕೋನ್ದು ನಾವು ಎಕ್ಸಾಂಪಲ್ ಆಗಿ ನೋಡಿದ್ದು ಅಂದರೆ ಸ್ಲೈಸರ್ ಏನು ಮಾಡ್ತೈತೆ ಅಂದ್ರೆ ಇದನ್ನೆಲ್ಲ ಲೇಯರ್ ಆಗಿ ತೆಗೆದು ಬಿಡ್ತೈತಿ. ನೆಕ್ಸ್ಟ್ 3D ಪ್ರಿಂಟಿಂಗ್ ಈ ಥರ ಲೇಯರ್ ಆಗಿ ಡೆಪಾಸಿಟ್ ಮಾಡ್ಕೋತ ಬಂದಂಗೆ ನಿಮ್ಗೆ ಏನು ಬರ್ತೈತಿ, ಎಂಡ್ ಆಗಿ ಲೇಯರ್ ಆಗಿ ಡೆಪಾಸಿಟ್ ಮಾಡ್ಕೊಂಡು ಹೋದಂಗೆ ನಿಮ್ಗೇನಾಗುತ್ತೆ, ಒಂದು ಫೈನಲಿ 3D ಮಾಡೆಲ್ ಆಗಿ ಬರುತ್ತೆ. ಇಲ್ಲೇನು ನೋಡ್ತಿದ್ದೀರಲ್ಲ ಇದೇ ಒಂದು 3D ಪ್ರಿಂಟಿಂಗ್ ಸೆಟಪ್. ಇಲ್ಲಿ ಮೇಲ್ಗಡೆ ನೋಡ್ತಿರೋದು ಬಂದು 3D ಪ್ರಿಂಟಿಂಗ್ ಮೆಟೀರಿಯಲ್. ಇದು ನಾವು ಫಿಲಾಮೆಂಟ್ ಅಂತ ಹೇಳಿ ಕರಿತೀವಿ. ಈ ಫಿಲಾಮೆಂಟನ್ನು ನಾವು ಎಲ್ಲಿ ಇನ್ಸರ್ಟ್ ಮಾಡ್ತೀವಿ ಅಂದರೆ ಇಲ್ಲಿ, ಇದಕ್ಕೆ ನಾವು ಎಕ್ಸ್ಟ್ರೂಡರ್ ಅಂತೇಳಿ ಕರಿತೀವಿ. ಈ ಎಕ್ಸ್ಟ್ರೂಡರ್ ಏನು ಮಾಡುತ್ತಂದರೆ ಈ ಫಿಲಾಮೆಂಟನ್ನು ಹೀಟ್ ಮಾಡಿ, ಇಲ್ಲಿ ಒಳಗಡೆ ಒಂದು ಹೀಟರ್ ಇರ್ತೈತೆ, ನಿಮಗೆ ಒಳಗೆ ಒಂದು ಹೀಟರ್ ಇರ್ತೈತೆ. ಈ ಫಿಲಾಮೆಂಟ್ನ ಹೀಟ್ ಮಾಡಿ ಮೆಲ್ಟ್ ಮಾಡಿ ಈ ಥರ ಕೆಳಗಡೆ ಲಿಕ್ವಿಡ್ ಸ್ಟೇಟ್ ಆಗಿ ಕಳಿಸ್ತಾ ಇರುತ್ತೆ. ಯಾವ ಥರ ಚಕ್ಲಿ ಹಿಟ್ಟಲ್ಲಿ ಇರುತ್ತಲ್ಲ ಅದೇ ಥರ ಇಲ್ಲಿ ಕಳಿಸುತ್ತೆ. ಇದು ನಾವು ಜಿ ಕೋಡ್ಸ್ ಕೊಡೋದ್ರಿಂದ ಇದು ಬೆಡ್ ಏನಿದೆ ಅಲ್ಲ, ಇದು ಎಕ್ಸ್ ಆ್ಯಕ್ಸಿಸಲ್ಲಿ, ಇದು ನಾವು ಹೆಡ್ ಅಂತ ಕರಿತೀವಿ, ಇದನ್ನು ವೈ ಆ್ಯಕ್ಸಿಸಲ್ಲಿ, ಮತ್ತು ಇದು ಜಿ ಆ್ಯಕ್ಸಿಸಲ್ಲಿ ಕೆಳಗಡೆ ಮೇಲ್ಗಡೆ ಇದನ್ನು ಮೂವ್ ಆಗುತ್ತೆ. ಈ ಥರ ಮೂವ್ ಆದಂಗೆ ನಿಮ್ಗೆ ಏನಾಗುತ್ತೆ, 3D ಪ್ರಿಂಟಿಂಗ್ ಇದರಲ್ಲಿ ಲೇಯರ್ ಆಗಿ ಮೆಟೀರಿಯಲ್ನ ಡೆಪಾಸಿಟ್ ಮಾಡ್ಕೊಂಬರುತ್ತೆ. ಆಲ್ರೆಡಿ ನಿಮಗೆ ಹೇಳಿದ್ದೆ ಸ್ಲೈಸರಿಂದ ಲೇಯರ್ಸ್ ಇನ್ಫಾರ್ಮೇಷನ್ ಬಂದಿರ್ತೈತಿ. ಆ ಥರ ಒಂದೊಂದು ಲೇಯರ್ ಆಗಿ ಇದರಲ್ಲಿ ಡೆಪಾಸಿಟ್ ಮಾಡ್ಕೊತ ಹೋದಂಗೆ ನಿಮಗೆ ಫೈನಲಿ ಬಂದು ಈ ಥರ ಒಂದು 3D ಮಾಡೆಲ್ ಆಗಿ ಹೊರಗಡೆ ಬರುತ್ತೆ. ಇಷ್ಟೇ ರೀ, 3D ಪ್ರಿಂಟಿಂಗಲ್ಲಿ ಅಷ್ಟೇನು ಕಾಂಪ್ಲಿಕೇಶನ್ ಅಂತೂ ಏನಿಲ್ಲ. ಸೊ ನಿಮ್ಮ ಸ್ಲೈಸಿಂಗ್ ಎಷ್ಟು ಮೈನ್ಯೂಟ್ ಆಗಿರುತ್ತೆ, ಎಷ್ಟು ನಿಮ್ಮ ಲೇಯರ್ಸ್ ಮೈನ್ಯೂಟ್ ಆಗಿರುತ್ತೆ ಅಷ್ಟು ನಿಮ್ಮದು ಡೀಟೇಲ್ಸ್ನ ಜಾಸ್ತಿ ಆಗುತ್ತೆ. ಅದಷ್ಟೇ ಅಲ್ಲ, ಪ್ರಿಂಟಿಂಗ್ ಟೈಮು ನಿಮಗೆ ಜಾಸ್ತಿ ಆಗುತ್ತೆ. ಇಲ್ಲಿ ನೋಡ್ತಿದ್ರಲ್ಲ ಇದು ಒಂದು ಸರ್ವೋ ಮೋಟರ್. ಈ ಸರ್ವೋ ಮೋಟರ್ ಹೆಲ್ಪಿಂದ ಇದು ಬೆಡ್ ಮತ್ತು ಈ ಆರ್ಮ್ ಎಲ್ಲ XYZ ಡೈರೆಕ್ಷನಲ್ಲಿ ಹೋಗ್ತಾ ಬರ್ತಾ ಇರುತ್ತೆ. ಈ ಥರ ಹೋಗ್ತಾ ಬರ್ತಾ ಇದ್ದಂಗೆ ನಿಮಗೆ 3D ಪ್ರಿಂಟಿಂಗ್ ಆಗುತ್ತೆ. ಈ ಥರ 3D ಪ್ರಿಂಟಿಂಗಿಂದ ನೀವು ಭಾಳಷ್ಟು ಅಪ್ಲಿಕೇಶನ್ ನೀವು ನೋಡ್ಬೋದು. ನಾರ್ಮಲ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೊಸೆಸ್ ಏನಾಗುತ್ತೆ ಅಂದರೆ ನೀವು ಮೆಟಲ್ನ ರಿಮೂವ್ ಮಾಡ್ಕೊಂಡು ಹೋಗ್ತೀರಿ. ಬಟ್ 3D ಪ್ರಿಂಟಿಂಗಲ್ಲಿ ನೀವು ಏನು ಮಾಡ್ತೀರಿ ಅಂದರೆ ಮೆಟೀರಿಯಲ್ ಡೆಪಾಸಿಟ್ ಮಾಡ್ಕೊಂಡು ಹೋಗ್ತೀರಿ ಲೇಯರ್ ಆಗಿ. ಇದರಿಂದ ಏನಾಗುತ್ತೆ, ನಿಮಗೆ ಮೆಟೀರಿಯಲ್ ಯೂಸೇಜ್ ಕಮ್ಮಿ ಆಗುತ್ತೆ, ಮೆಟೀರಿಯಲ್ ವೇಸ್ಟೇಜು ಕಮ್ಮಿ ಆಗುತ್ತೆ. ಅದಷ್ಟೇ ಅಲ್ಲ, ಕಾಂಪ್ಲೆಕ್ಸ್ ಮಾಡೆಲ್ಸ್ನ ನೀವು ಈಸಿಯಾಗಿ ಬಿಲ್ಡ್ ಮಾಡ್ಬೋದು. ಈ ಥರ 3D ಪ್ರಿಂಟಿಂಗ್ ಅಪ್ಲಿಕೇಶನ್ ನೀವು ಈಗ ರೀಸೆಂಟಾಗಿ ಎಲ್ಲಿ ನೋಡ್ಬೋದು ಅಂದರೆ ಮನೆಗಳು ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ ಇದೇ 3D ಪ್ರಿಂಟಿಂಗಿಂದ. ಅದಷ್ಟೇ ಅಲ್ಲ, ಹ್ಯೂಮನ್ ಪಾರ್ಟ್ಸ್ ಆಗಿರ್ಬೋದು ಮತ್ತು ಹ್ಯೂಮನ್ ಬೋನ್ಸ್ ಆಗಿರ್ಬೋದು, ಇದನ್ನೆಲ್ಲ 3D ಪ್ರಿಂಟಿಂದನೇ ಬಿಲ್ಡ್ ಮಾಡ್ತಾ ಇದ್ದಾರೆ. ಐ ಹೋಪ್ ದಿಸ್ ವಿಡಿಯೋ ವಾಸ್ ವೆರಿ ಹೆಲ್ಪ್ಫುಲ್ ಟು ಯು. ಇಂಟ್ರೆಸ್ಟಿಂಗ್ ಆಗಿ ಇತ್ತಂತೇಳಿ ನಾನು ನಂಬ್ತೀನಿ. ಹಂಗಿದ್ರೆ ಇದಕ್ಕೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದ್ರ ಬಗ್ಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಥ್ಯಾಂಕ್ ಯು.